ಹಲೋ ಆ್ಯಂಡ್ ವೆಲ್ ಫ್ರೆಂಡ್ಸ್, ಇವತ್ತು ನಾನು ನಮ್ಮ ಮನೇಲಿ ಬಾವಿ ಕ್ಲೀನಿಂಗ್ ಮಾಡಿಸಿದೆ. ಸೊ ನಿಮಗೆ ಗೊತ್ತಿರೋ ಹಾಗೆಯೇ ಅರೌಂಡ್ 4 ಇಯರ್ಸ್ ಬ್ಯಾಕ್ ನಮ್ಮ ಮನೇಲಿ ನಾವು ಬಾವಿ ತೋಡಿದ್ದು. ಸೊ ಆವತ್ತಿಂದ ಇವತ್ತಿನ ತನಕನೂ ಅಷ್ಟೇ ಏನಂದ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಸೊ ಇವತ್ತು ಇನ್ಫ್ಯಾಕ್ಟ್ ನಮ್ಮ ಮನೇಲಿ ಕಾರ್ಪೊರೇಷನ್ ನೀರಿಗಿಂತ ನಾವು ಬಾವಿ ನೀರೇ ಉಪಯೋಗಿಸ್ತಾ ಇರೋದು. ಆ್ಯಂಡ್ ನಮ್ಮ ಮನೆಯ ತೋಟ ಅದು ಎಲ್ಲನೂ ಅಷ್ಟೇ ಈ ಬಾವಿ ನೀರು ಅಷ್ಟೇ ತುಂಬ ಕ್ಲೀನಾಗಿತ್ತು. ಆ್ಯಂಡ್ ಸುಮಾರು ಕಡೆ ನಾನು ನೋಡಿದ್ದೀನಿ ಬೋರ್ವೆಲ್ ಯಾಕೆ ಹಾಕ್ಸಲ್ಲ ಅಂತ. ಸೊ ಬಟ್ ಬೋರ್ವೆಲ್ಗಿಂತ ಆ್ಯಕ್ಚುಲಾಗಿ ಬಾವಿ ಈಸ್ ದ ಬೆಸ್ಟ್ ಒನ್. ಆ್ಯಂಡ್ ಬಾವಿ ಹಾಕಿದರೆ ನಿಮಗೆ ಒಂದು ಗ್ರೌಂಡ್ ಲೆವೆಲ್ ಟೇಬಲು ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ಮತ್ತು ವಾಟರ್ ಟೇಬಲು ಅಷ್ಟೇ ಏನೂ ಎಫೆಕ್ಟ್ ಆಗೋಲ್ಲ. ಸೊ ಬಾವಿದು ನೀರು ಅಷ್ಟೇ ತುಂಬ ಕ್ಲೀನಾಗಿರುತ್ತೆ. ಆ್ಯಂಡ್ ಇವತ್ತು ಬಾವಿ ಕ್ಲೀನ್ ಮಾಡಿದವರು ನನ್ನ ಜೊತೆ ಇದ್ದಾರೆ. ಸೊ ಅವ್ರನ್ನ ಜಸ್ಟ್ ಅವ್ರದ್ದೊಂದು ಕ್ವಿಕ್ ಇಂಟ್ರೊಡಕ್ಷನ್ ಮಾಡಿಸ್ಕೊಡ್ತೀನಿ. ಆ್ಯಂಡ್ ಎಸ್, ಲೆಟ್ಸ್ ಕ್ವಿಕ್ಲಿ ಇಂಟ್ರೊಡ್ಯೂಸ್ ದ್ಯಾಮ್. ನಾರಾಯಣ್, ಸೊ ಇವತ್ತು ಮನೆಗೆ ಬಂದು ಬಾವಿ ಕ್ಲೀನ್ ಮಾಡಿಕೊಟ್ಟಿದ್ದೀರಾ. ಸೊ ಜಸ್ಟ್ ಬಾವಿ ಏನಕ್ಕೆ ಯೂಸ್ ಆಗುತ್ತೆ ಮತ್ತು ಬಾವಿದು ಅಡ್ವಾಂಟೇಜಸ್. ಈಗ ಎಲ್ಲ ಕಡೆ ನೀವು ನೋಡೋ ಹಾಗೆ ಬೋರ್ ಹಾಕ್ತಾರೆ. ಸೊ ಬೋರ್ ಅಂತಲೇ ನಾನು ಹೇಳೋದು, ಬಟ್ ಬಾವಿ ಈಸ್ ಆಲ್ವೇಸ್ ಬೆಟರ್ ಅಂತ. ಸೊ ನೀವೇನು ಹೇಳ್ತೀರಾ, ಅದು ಏನಕ್ಕೆ? ಆ್ಯಂಡ್ ಒಂದೊಂದ್ಸಲ ನೀರು ಸಿಗ್ತದೆ, ಒಂದೊಂದ್ಸಲ ಸಿಕ್ಕಲ್ಲ. ಬಾವಿ ಇದ್ರೆ 100% ನೀರು ಸಿಗ್ತದೆ ಬಾವಿಗೆ, ಒಳ್ಳೆ ನೀರು. ಅದು ಮಾತ್ರ ಗ್ಯಾರಂಟಿ ನಾನೇ ಕೊಡ್ತೀನಿ. ಸೊ ದಟ್ ನಮ್ಮ ಮಗುಗೆ ಹುಷಾರಿಲ್ದಿದ್ದಾಗ ಆವಾಗ ನಾವು ಒಂದು 4 ಇಯರ್ಸ್ ಆಯಿತು ಬಾವಿ ತೋಡಿ. ಸೊ ನೀವೇ ಅದೇ ನಾರಾಯಣ ಮಾಡಿರೋದು. ಸೊ ಇದೇ ಟೀಮ್. ಒಳ್ಳೆ ನೀರು ಐತೆ. ಹಾಂ, ಬಾವಿ ಮಾಡಿಸಿ ಅದೇನೆ ಬಾವಿ ಬೆಟರು. ಸೊ ಒಬ್ಬೊಬ್ಬರು ಅಷ್ಟೇ. ನೀವು ಹೆಸರು ಹೇಳಿ. ಮುನಿರಾಜು ಅಂತಾರ? ನಮ್ಮ ಹೆಸರು ಮಂಜುನಾಥ್ ಸರ್. ಮಂಜುನಾಥ್, ಗೋಪಿ, ವೆಂಕಟಸ್ವಾಮಿ. ಸೊ ಅದೇ ಇವ್ರದ್ದು ಟೀಮ್ ಮಾತ್ರ ವೆರಿ ಟ್ರಸ್ಟ್ ವರ್ದಿ, ಮತ್ತು ಅಗೇನ್ ರೇಟ್ಸು ಅಷ್ಟೇ ವೆರಿ ರೀಸನೇಬಲ್. ಸೊ ನಿಮಗೆ ಏನಾದರೂ ಇವ್ರ ಜೊತೆ ಬಾವಿ ತೋರಿಸೋದಾಗಿರ್ಬೋದು ಅಥವಾ ಬಾವಿ ಕ್ಲೀನಿಂಗ್ ಏನಾದ್ರು ಸರ್ವಿಸಸ್ ಬೇಕು ಅಂತಿದ್ರೆ ಇವ್ರ ಮೊಬೈಲ್ ನಂಬರ್ ಇಲ್ಲೇ ಕೆಳಗೇ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಬೋರ್ವೆಲ್ಗಿಂತ ಆಲ್ವೇಸ್ ಬಾವಿ ಈಸ್ ದ ಬೆಸ್ಟ್ ಒನ್. ಸೊ ಪ್ಲೀಸ್ ಬಾವಿ ತೋಡಿ, ಬೋರ್ವೆಲ್ ಬೇಡ. ಓಕೆ, ಥ್ಯಾಂಕ್ ಯು, ಬಾಯ್.